ಕೆಂಪಾನ ಆಗಲ್ಲಕ ಹುಡುಗಿ ಕೊಡಲೇನ ಮುತ್ತ ನಿನ್ನ ಕೆಂಪಾನ ಆಗಲ್ಲಕ ಹುಡುಗಿ ಕೊಡಲೇನ ಮುತ್ತ ನಮ್ಮೂರ ಜಾತ್ರೆಗ ಕಣ್ಣ ನಿನ್ಮ್ಯಾಲ ಬಿತ್ತ ನಮ್ಮೂರ ಜಾತ್ರೆಗ ಕಣ್ಣ ನಿನ್ಮ್ಯಾಲ ಬಿತ್ತ ನಿನ್ನ ಕೆಂಪಾನ ಆಗಲ್ಲಕ ನಾನ ಕೊಡಲೇನ ಮುತ್ತ ನಿನ್ನ ಕೆಂಪಾನ ಆಗಲ್ಲಕ ಹುಡುಗಿ ಕೊಡಲೇನ ಮುತ್ತ ನಮ್ಮಪ್ಪ ತಗೊಂಬರವಲ್ಲ ಮಹಾರಾಷ್ಟ್ರ ಮನಿತಾನ ಹರ್ಕೊಂಡಿ ನಿನಗಾಗಿ ಬಾಳೆ ಹಾಳು ಮಾಡ್ಕೊಂಡಿ ಗೆಳತಿ ನಿನಗಾಗಿ ಏನಾರ ಪಡ್ಕೊಂಡಿ ಹೆಣ್ಣಿಗೆ ಇರದ ಒಂದು ವಾಗ್ದಾನ ಬ್ಯಾಡಾಗಿ ಅದನ್ನ ಬಿಟ್ಟುಕೊಂತೇನ ಗೆಳತಿ ನಿನಗಾಗಿ ಏನಾರ ಪಡ್ಕೊಂಡಿ ಯವ್ವ ಮಗಳ ಮಲ್ಲವ ಹೇಳಯ್ಯಪ್ಪ ಯವ್ವ ಇದ್ರೊಳಗೆ ನಿನಗೆ ಯಾರು ಇಷ್ಟ ಅದಾರ ಯವ್ವ ನನಗ ಹ್ಞೂ ಯವ್ವ ಕಲ್ಯ ಕಲ್ಯ ಯವ್ವ ಮಲ್ಯಾಣ ಇಲ್ಲೇ ದನ ಕಚ್ಚನೇವ ನೀವು ನಾಟಕ ಭಾಳ ಮಾಡ್ರಿ ಯವ್ವ ನಂದಂತೂ ವಯಸ್ಸಾಗೈತಿ ತಗೋರಿ ಯವ್ವ ನೋಡ ಕುರಿ ಹಿಂಡ ಮಣಕ ಬಾಳೈತಿ ಎಳಕ ಕರಿತಾಳ ಬಾ ಅಂತ ಹೊಲಕ ಮನಕ ಬಾಳೈತಿ ಅಳಕ ಕರಿತಳ ಬಾ ಅಂತ ಹೊಲಕ ಬುದ್ಧಿ ಗಟ್ಟಿಲ್ಲ ಇದಕ್ಕ ಬರ್ತೈತಿ ಹೊರಗೆ ಗೊತ್ತಿದ್ದ ಬರಕ ನೋಡ್ಯಾಳ್ರಿ ಕಮ್ಮನ ಕುರಿ ಹಿಂಡ ಏನ್ ಹೇಳ್ತಾ ಇದ್ದೀರಾ? ಹೇಗಾದ್ರೂ ಮಾಡಿ ಅವರನ್ನು ಹುಡುಕಲೇಬೇಕು. ಶಿಲ್ಪ ನೀನು ಮನೆ ಕಡೆಗೆ ಹೋಗು ನಾನು ಹುಡುಕಿಕೊಂಡು ಬರುತ್ತೇನೆ ನೀವು ಹೇಳಿದಂತೆ ಆಗ್ಲಿ. ಶಿಲ್ಪ ನೀನು ಹುಷಾರಾಗಿ ಮನೆಗೆ ಹೋಗು ನಾನು ಹೊರಡುತ್ತೇನೆ ಆಯ್ತ್ರಿ. ಹೇ ದೇವ ಮಾರುತೇಶ್ವರ, ನನ್ನನ್ನ ಭದ್ರ ಸಿಗುವಂತೆ ಮಾಡು. ಹಾಲು ಜೇನಂತಿರುವ ಈ ನಮ್ಮ ಸಂಸಾರವನ್ನು ಆ ದೃಷ್ಟ ಒಡೆದು ಹಾಕಿದ್ದಾನೆ. ಈ ದಸರಾ ಹಬ್ಬದ ದಿವಸ ನಮ್ಮೆಲ್ಲರನ್ನು ಒಂದುಗೂಡಿಸುವಂತೆ ನೀನೇ ಮಾಡುತ್ತಾನೆ. ಒಂದುಗೂಡಿಸಬೇಕಾ ಈ ಮನೆತನವನ್ನು? ಅದು ಎಂದಿಗೂ ಸಾಧ್ಯವೇ ಇಲ್ಲ. ಓ ಚಕ್ರವರ್ತಿ, ಈ ಕಡೆ ನಿಮ್ಮ ಆಗಮನ. ಹೂ ಹೊರಳಿದಾಗ ಸುಗಂಧ ಬರುವುದು ಶಿಲ್ಪ, ಹೂ ಹೊರಳಲಾರದೆ ಸುಗಂಧ ಬರಲಾರದು. ಅಂದ ಹಾಗೆ ನಿಮ್ಮ ಮಾತಿನ ಅರ್ಥ? ಅಂದು ಬಂದು ನನ್ನ ಮನ ತನಿಸಿದ ಅರಗಿನಿ ಅಂದಿನಿಂದ ಇಂದಿನವರೆಗೆ ಸುಳುವೇ ಇಲ್ಲ. ಎಂದು ನನ್ನ ಮುದ್ದಿನ ಗಿರಿಗೆ ತಾಳಿ ಕಟ್ಟಲು ಬಂದಿರುವೆ. ಏ ಚಕ್ರವರ್ತಿ, ನಾನೀಗ ಮತ್ತೊಬ್ಬರ ಸೊತ್ತು ಪರಸ್ತ್ರೀಯರ ಬಗ್ಗೆ ಈ ರೀತಿ ಮಾತನಾಡೋದು ಗೊತ್ತಾಗುತ್ತಿಲ್ವೇ ನಿನಗೆ? ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಗಂಡು ಮನಸ್ಸೊಬ್ಬರಿಗೆ ಮೈ ಒಬ್ಬರಿಗೆ ಹಂಚೋನಲ್ಲೇ ರಂಡೆ. ಅಂದು ಬಂದು ನನ್ನ ಜೊತೆ ಮನೆ ಬಂದಂತೆ ಕುಣಿದು ಆಡಿ
ಇಂದು ಬೇರೆಯವರ ಹೆಂಡತಿ ಆಗುವಂತೆ ಹೇಳ್ತೇನೆ ಚಿನಾಲಿ. ಏಯ್, ಬಾಯ್ ಮುಚ್ಚೋ ಚಕ್ರವರ್ತಿ. ಆವತ್ತು ನಿನ್ನ ಜೊತೆ ಕುಣಿದಿದ್ದು ನಿನ್ನ ಸಂತೋಷಕ್ಕೆ ಅಲ್ಲ, ಆ ಶಿವನ ಹೆಂಡತಿ ಪಾರ್ವತಿ ಸಾವಿನ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ನಾನು ಹಾಡಿದ ನಾಟಕ. ನಾಟಕ? ನನ್ನ ಮುಂದೆ ನಾಟಕವನ್ನೇ ಗೈಯಾಳಿ. ನಿಮ್ಮಂತ ರಸ ತುಂಬಿದ ಹೆಣ್ಣಿನ ಮುಂದೆ ಗರಿ ತೆರಿಗೆ ರಸ ತುಂಬಿದ ನಟರಾಜ್ಯನಾಗುವುದೇ ನನ್ನ ಗುರಿ. ಏ ಮೂರ್ಖ, ಈ ದಸರಾ ಹಬ್ಬದ ದಿನ ನಿನ್ನ ಪ್ರಾಣವನ್ನು ಕಳೆದುಕೊಳ್ಬೇಡ. ಇಲ್ಲಿಂದ ಹೊರಟು ಹೋಗು. ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ಶಿಲ್ಪ. ಈ ಕೂಡಿದ ಸಭೆಯಲ್ಲಿ ನಿನ್ನ ಸುಖವನ್ನು ಪಡೆಯಲು ಬಂದಿರುವೆ. ಏ, ಕೊನೆಯದಾಗಿ ಹೇಳ್ತಾ ಇದ್ದೇನೆ, ಸುಮ್ನೆ ಇಲ್ಲಿಂದ ಹೊರಟು ಹೋಗು. ನನ್ನ ರುಂಡ ತೆಗೆಯುವ ಗಂಡು ಇಂದು ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ನಿನ್ನ ಗಂಡ ಅಷ್ಟೇ ಯಾಕೆ ಆ ದೇವರ ತೆರೆಗಿಳಿದು ಬಂದ್ರು ಅದು ಸಾಧ್ಯವೇ ಇಲ್ಲ. ಬಾರಲೇ. ಅಯ್ಯೋ, ಯಾರಾದ್ರೂ ಕಾಪಾಡಿ. ಚಕ್ರವರ್ತಿ, ಅನ್ನ ಹಾಕಿದ ಮನೆಗೆ ಕಣ್ಣು ಹಾಕ್ತೀಯನಲೇ ಕಟ್ಟ ಸೊಳೆ ಮಗನೇ. ಲೇ ವರದ ಗೌಡ, ಈ ಊರ ಗೌಡನ ತಂಗಿ ಎಂದು ಸೊಕ್ಕಿನಿಂದ ಮಿರುತ್ತಿದ್ದಾಳೆ. ಈ ಸೂಳೆ ನನ್ನ ಬೆನ್ನಿಗೆ ಚೂರಿ ಹಾಕಿದ್ದಾಳೆ. ಅದಕ್ಕೆ ಇವಳನ್ನು ಮುಗಿಸಲು ಬಂದಿರುವೆ. ಲೇ ಚಕ್ರವರ್ತಿ, ನನ್ನ ಜೊತೆಯಲ್ಲೇ ಇದ್ದು ನನ್ನ ಸ್ನೇಹವನ್ನೇ ಮಾಡಿ ನನ್ನ ತಂಗಿಯನ್ನೇ ಮುಗಿಸಲು ಬಂದಿರುವೆನಲೇ ಕಟ್ಟ ಸೊಳೆ ಮಗನೇ. ಇನ್ನೊಂದು ಕ್ಷಣಾನು ಈ ನೀನಿ ಭೂಮಿ ಮೇಲೆ ಇರಬಾರ್ದು. ಅಯ್ಯೋ, ಹಾ ಶಿಲ್ಪ, ಇದನ್ನೇನು ಮನಸ್ಸಿಗೆ ಹಚ್ಚಿಕೊಳ್ಳಬೇಡ. ಬಾರಮ್ಮ, ಮನೆಗೆ ಹೋಗೋಣ. ತಂಗಿ ಎಂದು ಕರೆಯೋದಕ್ಕೆ ನಿನಗೆ ನಾಚಿಕೆ ಆಗುದಿಲ್ವೇ? ನಿನ್ನಂತವನ ಜೊತೆ ನಾನು ಬರುವುದಿಲ್ಲ. ಸ್ವಲ್ಪ ಈ ಮಾತನ್ನು ನೀನಾಗದೆ ಬೇರೆ ಅವರ ಯಾರಾದರೂ ಆಡಿದ್ರೆ ಅವರನ್ನು ನಿತ್ತಲೇ ಸಿಳಿ ಬಿಡ್ತಿದ್ದೆ. ಒಡ ಹುಟ್ಟಿದ ತಂಗಿ ಎಂದು ಬಿಟ್ಟುತ್ತೇನೆ. ಇಂದು ಹೊತ್ತು ಮುಣುಗುರೊಳಗಾಗಿ ನಿನಗೆ ಟೈಮ್ ಕೊಡ್ತಾ ಇದ್ದೇನೆ. ಮನೆಗೆ ಬರ್ತಾ ಇದ್ರೆ ಈ ಮಿತ್ರ ದ್ರೋಹಿಗೆ ಆದ ಶಿಕ್ಷೆ ನಿನಗೂ ಕೂಡ ಆಗುತ್ತೆ. ಬಾರ್ತೇನೆ. ಶಿಲ್ಪ, ಶಿಲ್ಪ, ಇಲ್ಲಿ ನೋಡು, ಬದ್ರಿ ಮಾವನನ್ನು ಕರೆದುಕೊಂಡು ಬಂದಿರುವೆ. ಶಿಲ್ಪ, ಇವನಿಗೆ ಏನು ಮಾಡಿಬಿಟ್ಟೆ? ಇದನ್ನೇನು ಮಾಡಿಬಿಟ್ಟೆ ಶಿಲ್ಪ? ಇವನಿಗೆ ಏನಾಗಿದೆ? ರೀ, ಅವನು ಮಾಡಿದ ಕರ್ಮಕ್ಕೆ ಅವನಿಗೆ ಸರಿಯಾದ ಶಿಕ್ಷೆ ಆಯ್ತು. ಯಾರು ಯಾರು ಇವನು ಕೊಂದವರು? ಅಣ್ಣ, ಈ ಕ್ರೂರ ಜನರನ್ನ ನಾನು ಒಂಟಿಯಾಗಿ ನಿಂತಾಗ ಈ ಚಕ್ರವರ್ತಿ ಬಂದು ನನ್ನ ಬಲಾತ್ಕಾರ ಮಾಡಲು ಬಂದ. ಅದೇ ಸಮಯದಲ್ಲಿ ನನ್ನ ವರ್ತೆಗೌಡ ಬಂದು ಅವನನ್ನು ಕೊಲೆ ಮಾಡಿಬಿಟ್ಟ. ನನ್ನ ವರ್ತೆಗೌಡ ಸಾಯಂಕಾಲ ಸಮಯದಲ್ಲಿ ನೀನು ಮನೆಗೆ ಬರ್ದಿದ್ರೆ ಅವನಿಗೆ ಬಂದ ಗತಿ ನಿನಗೂ ಬರುತ್ತದೆ ಅಂತ ಹೇಳಿ ಹೋಗಿದ್ದಾನೆ. ಓಹೋ, ಈ ರೀತಿ ಶರತ್ ಕಟ್ಟಿ ಹೋಗಿದ್ದಾನೆ ಆ ಬದ್ಮಾಸ್. ಇಂದು ನಾನು ಅಷ್ಟೇ. ಇಂದು ಸಾಯಂಕಾಲದವರೆಗೆ ಅವನ ರುಂಡ ಮುಂಡ ಬೇರ್ಪಡಿಸುವುದೇ ನನ್ನ ಗುರಿ. ಬರ್ತೀನಿ. ನಿಂತುಕೋ, ನಾನು ಬರುತ್ತೇನೆ. ನನಗೆ ಒಬ್ಬಳೇ ಹೋಗುವುದಕ್ಕೆ ತುಂಬಾ ಭಯವಾಗ್ತಾ ಇದೆ. ನೀವು ಬರ್ರಿ.
ಆಯ್ತು ನಡೆ ಶಿಲ್ಪ ಹೋಗೋಣ. ಆಸೆ ಎಂಬುದನ್ನು ಅಂತರಾತ್ಮದಲ್ಲಿಟ್ಟು ನನ್ನ ಜೊತೆ ಸ್ನೇಹ ಕಟ್ಟಿ ನನ್ನ ತಂಗಿಯನ್ನೇ ಮುಗಿಸಲು ಬಂದ ಚಕ್ರವರ್ತಿಗೆ ಒಂದು ಗತಿ ಕಾಣಿಸಿದೆ. ಲೇ ಕೆಟ್ಟ ಸೂಳೆ ಮಗನೇ, ಇಂದು ನಿನ್ನ ಹೆಣ ಬೀಳೋದು ಇಲ್ಲ ನನ್ನ ಹೆಣ ಬೀಳೋದು. ಬಾರಲೇ ಸಣ್ಣ ನನ್ನ ಮಗನೇ. ಬಾರಲೇ ಭದ್ರ ಬಾ. ವೈದ್ಯ ಬಯಸಿದ್ದು ರೋಗಿ ಬಯಸಿದ್ದು ಒಂದೇ ಆಯ್ತು. ನಾನು ನಿನ್ನ ಬರುವಿಕೆಯನ್ನೇ ಕಾಯ್ತಾ ಇದ್ದೆ. ಇಂದು ಎರಡರಲ್ಲಿ ಒಂದಾಗಲೇಬೇಕು. ಬಾ. ಲೇ ನಿನಗೇನು ಗೊತ್ತಲೇ ದೇಶಕತಿಯ ಕತೆ. ಹೊಂದಿ ಹಾಗೆ ಮೈ ಬೆಳೆಸಿದಿ ವಿನಃ ಮನುಷ್ಯನಾಗಿ ಬುದ್ಧಿ ಬೆಳೆಸಲಿಲ್ಲ. ಲೇ ಗೌಡ, ಬಂಗಾರದ ಹಾಗೆ ಇರುವ ನನ್ನ ಮನೆತನ ಒಡೆದು ಚೀದ್ರಿ ಚೀದ್ರಿ ಮಾಡಿದೆಯಲ್ಲ ನಾಯಕ. ಇಂದು ನಿನಗೆ ತಕ್ಕ ಪಾಠ ಕಲಿಸದೆ ಬಿಡಲಾರೆ. ಲೇ ಭದ್ರ, ಇದು ಹೆಡೆ ಎತ್ತಿದ ಹಾವು. ಹೆಡೆ ಎತ್ತಿದ್ರೆ ನಿನ್ನನ್ನು ಕಚ್ಚಲಾರದೆ ಬಿಡಲಾರದು. ಏ ವರದೇಗೌಡ, ನೀನು ಬರೀ ಹೆಡೆ ಎತ್ತಿದ ಹಾವು ಆದರೆ ನಾನು ಗರಿ ಬಿಚ್ಚಿದ ಗರುಡ. ನಿನ್ನನ್ನು ಸಿಕ್ಕ ಸಿಕ್ಕಲೆ ಕುಕ್ಕಿ ಹರಿದು ತಿನ್ನಲು ಬಂದಿರುವ ಗರಿ ಬಿಚ್ಚಿದ ಗರುಡ. ಹಾಗಾದ್ರೆ ಆಗಲಿ ನನ್ನ ನಿನ್ನ ಯುದ್ಧ. ಬಾ. ಬಾರಲೇ ಶಂಡ ನನ್ನ ಮಗನೇ. ಸಮಯ ಕಳೆದಂತೆ ಮತ್ತಾರಾದರೂ ಬಂದು ನಿನ್ನ ಕಾಪಾಡುತ್ತಾರೆ. ಈ ನಿನ್ನ ಕೆಟ್ಟ ರಕ್ತವನ್ನು ಹೊರ ಚೆಲ್ಲದೆ ಬಿಡಲಾರೆ. ಎಡೆಸಿಕೋ ನಿನ್ನ ಮನೆ ದೇವರನ್ನು. ಗೌಡ, ಕೊನೆಯದಾಗಿ ಒಂದು ಮಾತು ಹೇಳ್ತಾ ಇದ್ದೀನಿ ಕೇಳು. ಈ ಕಳ್ಳಿಗುದಿ ಗಂಡೆದೆ ಗುಂಡಿಗಿರುವ ಗಂಡು ಕೊಡೋ ಶಿಕ್ಷೆಲೇ ಇದು. ಮಾವ, ಏ ಬದ್ರಿ, ಎಂತ ಕೆಲಸ ಮಾಡಿಬಿಟ್ಟೆ. ಕಾನೂನನ್ನು ಕೈಗೆತ್ತಿಕೊಂಡು ನೀನು ಅಪರಾಧಿಯಾಗಿ ಬಿಟ್ಟೆ. ಅಣ್ಣ, ವ್ಯಥೆ ಪಡಬೇಡ. ಅಂತ ಕೆಟ್ಟ ಸುಳೆ ಮಕ್ಕಳನ್ನು ಕೊಂದಿದ್ದಕ್ಕೆ ಹೆಮ್ಮೆ ಪಡು ಅಣ್ಣ, ಹೆಮ್ಮೆ ಪಡು. ನನಗೇನು ಚಿಂತೆ ಇಲ್ಲ. ನಾನು ತಪ್ಪು ತಿಳಿದುಕೊಂಡು ಬಿಟ್ಟೆ. ನಾನೇ ನಿನಗೆ ಅಪರಾಧಿ ಎಂದು ಬಿಟ್ಟೆ. ನನ್ನನ್ನು ಕ್ಷಮಿಸಿಬಿಡು ಬದ್ರಿ, ನನ್ನನ್ನು. ಅಣ್ಣ, ಸಣ್ಣವನಾದು ನನಗೆ ನೀನು ಕ್ಷಮೆ ಯಾಕೆ ಕೇಳುತ್ತಿರುವೆ? ಒಂದು ಉಳಿಸಿದ್ದ ನಮ್ಮ ಮನೆತನವನ್ನು ಚಿತ್ರವಾದ ನಮ್ಮ ಮನೆತನವನ್ನು ಒಂದು ಮಾಡಿಬಿಟ್ಟೆ. ನಿನಗೆ ಆಡಿದ ಮಾತು ನನ್ನದು ತಪ್ಪಾಗಿದೆ.
ಸತ್ಯದಿಂದ ನಡೆದುಕೊಂಡವರಿಗೆ ಮುಕ್ತಿ ಸಿಗುತ್ತದೆ ಅನ್ನುವ ಮಾತು ನೀನು ನಿಜ ಮಾಡಿಬಿಟ್ಟೆ. ಇನ್ನು ಮುಂದೆ ನನ್ನ ತಮ್ಮ ಬದ್ರಿ ಶ್ರೀಧರ ಇವರಿಬ್ಬರು ಸುಖ ಸಂಸಾರ ಸಾಗಿಸುವಂತೆ ಕರುಣಿಸು ತಾಯಿ, ಕರುಣಿಸು. ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಏಳು, ದುಂಬಿಗಳು ರಸ ತುಂಬಿ ಹಾಡುತ್ತಿವೆ ಏಳು. ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಏಳು, ದುಂಬಿಗಳು ರಸ ತುಂಬಿ ಹಾಡುತ್ತಿವೆ ಏಳು. ಸದ್ಗುರುವೇ ಎಲ್ಲಿರುವೆ, ಸದ್ಗುರುವೇ ಎಲ್ಲಿರುವೆ, ಗುರು ಸಿದ್ಧಾರೂಢ ಉದಯವಾಯಿತು ಏಳು, ಸ್ವಾಮಿ ದಯೆ ತೋರು. ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಏಳು, ದುಂಬಿಗಳು ರಸ ತುಂಬಿ ಹಾಡುತ್ತಿವೆ ಏಳು. ಓ, ಓ, ಓ. ಕಲಕಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದವನೇ, ಶಿವಯೋಗಿ ಲಕ್ಷಣದಿ ಬೆಳೆಯುತ್ತ ನಡೆದವನೇ. ಕಲಕಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದವನೇ, ಶಿವಯೋಗಿ ಲಕ್ಷಣದಿ ಬೆಳೆಯುತ್ತ ನಡೆದವನೇ. ಗುರುದೇವೋ ಭವ ಎಂಬ ಅಭಯವ ನುಡಿದವನೇ, ಗುರುದೇವೋ ಭವ ಎಂಬ ಅಭಯವ ನುಡಿದವನೇ. ಉದಯವಾಯಿತು ಏಳು, ಸ್ವಾಮಿ ದಯೆ ತೋರು. ಪುಷ್ಪಗಳು ಪರಿಮಳ